ಸಾಗರದಲ್ಲಿ ಭದ್ರವಾಗಿ ನೇಮಿಸಿರುವ ಗೌಡನ ಟಜರಿಕೆ ಇಂದು ಈ ವಿಕ್ರಾಂತ ಕೈಯಾಗ ಈ ವಿಕ್ರಾಂತ ಉಂಡ ಮನೆ ಎರಡು ಬಗೆಯ ಬಣ್ಣ ನಡೆದಿದ್ದಾಳೆ. ಆ ಹುಚ್ಚ ಗೌಡ ಅವನಿಗೇನು ಗೊತ್ತು ಈ ವಿಕ್ರಾಂತನ ಪವಾಡ. ನಿನ್ನ ಟಜರ್ ತುಂಬಿರುವ ಹಣದ ರಾಶಿಯನ್ನೇ ಖಾಲಿ ಮಾಡಿ ನಿನ್ನ ಕೈಯಲ್ಲಿ ಭಿಕ್ಷೆ ಪಾತ್ರೆ ಕೊಡೋದಿದ್ದರೆ ನನ್ನ ಹೆಸರು ವಿಕ್ರಾಂತನೇ ಅಲ್ಲ. ನಾನು ಬಯಸಿದ ಬಂಗಾರ ಜಿಂಕೆ ಆ ಶಶಾಂಕನ ಸೋದರಿ ಇತ್ತ ಕಡೆ ಬರ್ತಾ ಇದ್ದಾಳೆ. ಬರಲಿ ಬರಲಿ, ಆ ಹಕ್ಕಿ ಇವತ್ತು ಸುಖ ಪಡಿಲೇಬೇಕು. ಆದಿಶಕ್ತಿ, ಈ ಬಡವರನ್ನು ಕಣ್ತಿರಿದು ನೋಡು ತಾಯಿ. ಬಡತನದಲ್ಲಿ ನೊಂದು ಬೆಂದು ಹೋಗಿರುವ ಈ ಬಡವರನ್ನು ಉದ್ಧಾರ ಮಾಡಲಾರೆಯ ತಾಯಿ. ಈ ತಂಗಿಗೋಸ್ಕರ ಕಟ್ಟಿಗೆ ಮಾಡಲು ಹೋದ ನನ್ನನ್ನ ಊಟ ಮಾಡಿ ಇಂದಿಗೆ 2 ದಿನವಾಯಿತು ತಾಯಿ. ಈ ಬಡವರ ಪರಿತಾಪವನ್ನು ಕಣ್ತೆರೆದು ನೋಡು ತಾಯಿ, ಕಣ್ತೆರೆದು ನೋಡು. ಕಣ್ಮುಚ್ಚಿ ಕಲ್ಲಾಗಿ ಕುಳಿತಿರುವ ನಿನ್ನ ತಾಯಿಗೆ ಹೊರ ನಡೆದು ಕೊಡೋಳೆ ಜ್ಯೋತಿ. ಇನ್ನು ಅರಿತಿಲ್ಲವೇ ಈ ಕಲಿಯುಗದ ರೀತಿ. ಇನ್ನ ಮೇಲಾದ್ರೂ ಮರೆತು ಬಿಡು ನಿನ್ನ ಧಾರ್ಮದ ರೀತಿ. ಕಲಿಯುಗದ ರೀತಿಯಂತೆ ನೀತಿಯ ಮೆರೆಯ ಹೆಣ್ಣು ನಾನಲ್ಲ. ನಂಬಿ ಕೈ ಹಿಡಿದವರ ಬಾಳಿನ ಜ್ಯೋತಿ ಸತಿ ಸಾವಿತ್ರಿ. ಸತಿ ಸಾವಿತ್ರ ಬಿತ್ತಿ ನೀನಾಗು ನನ್ನ ಪ್ರೇಮದ ಮೈತ್ರಿ. ಇಲ್ಲದಿದ್ದರೆ ಹಾಕುವೆ ನಿನ್ನ ಶೀಲದಕ್ಕೆ ಚೀಲದ ಕತ್ತೆ. ನಿನ್ನದ ಕಾಮದ ಕೋತಿಗೆ ಗೆಳತಿ ನಾನಾಗಬೇಕೆ? ಅದು ಎಂದಿಗೂ ಸಾಧ್ಯವಿಲ್ಲ. ಜ್ಯೋತಿ, ನನಗೆ ಬೇಕಾಗಿರುವುದು ನಿನ್ನ ಹೃದಯ ಮುಸುಕಿದ ಯೌವನ ಹಂಚಲ್ಲಿ ತುಂಬಿ ತುಳುಕುತ್ತಿರುವ ನಿನ್ನ ರಸವನ್ನು ಹೀರಲು ಬಂದಿರುವೆ ನಾ ದುಂಬಿಯಾಗಿ. ನೋಡು, ಮತ್ತೆ ಒಟ್ಟಿನಲ್ಲಿ ಹೇಳಬೇಕಾದರೆ ನೀನು ಹೂವಾಗಿ ಬಂದರೆ ನಾ ದುಂಬಿಯಾಗಿ ಬರುವೆ. ನೀ ನೀರಾಗಿ ಹರಿದರೆ ನಾ ಮೀನಾಗಿ ಬರುವೆ. ಆತುರ ಪುಟ ಅವಿವೇಕತೆ ವಿವೇಕ ಮರೆತರೆ ಈ ಗರತಿಯ ಗಂಗೆ ನದಿಯಲ್ಲಿ ಕೊಚ್ಚಿಕೊಂಡು ಹೋಗುವುದು ನಿನ್ನ ಕಾಯ. ನಿನ್ನ ಕಾಯ ಕೊಚ್ಚಿಕೊಂಡು ಹೋಗುವ ಮುಂಚೆ ಈ ಗರತಿಯ ಕೈಯಿಂದ ರಾಖಿ ಕಟ್ಟಿಸಿಕೊಂಡು ನನಗೆ ಸಹೋದರನಾಗು. ಸಹೋದರ ಬಯಸುವ ನಾರಿ, ನೀ ಇನ್ನು ನೋಡಿಲ್ಲವೇ ಈ ಕಲಿಯುವುದ ಇನ್ನೊಂದು ದಾರಿ. ಅಣ್ಣನೆದುರಿಗೆ ರಾಖಿ ಕಟ್ಟಿ ಸಮಾಜದಲ್ಲಿ ಸೋದರ ಸೋದರಂತೆ ನಟ್ಟಿಸಿ ತಿಂಡಿ ಬಿಟ್ಟಾಗ ತೀರಿಸಿಕೊಳ್ಳುವ ಬಂಡ ರಾಯಿಲ್ಲ. ಈ ನಿನ್ನ ಸಮಾಜದಲ್ಲಿ ರಾಖಿ ಬೆಲೆ ಅರಿಯದೆ ಕಟ್ಟಿದ ರಂಡಿ ಎಂದು ಹೇಳಿದ ಅಥವಾ ಕಟ್ಟಿಸಿಕೊಂಡ ಬಾಂಡನೆಂದು ಹೇಳಿದ. ನಿನ್ನಂತ ಷಂಡರಿಂದ ಅಂತ ಭಂಡ ರಂಡಿಯರು ಈ ಕಲಿಯುಗದಲ್ಲಿ ಹೆಚ್ಚಾಗಿದ್ದಾರೋ ಷಂಡ. ಷಂಡ ಬಂಡಗಳ ಗಂಡುಗಳ ಬಡತನ ನೀನು ಅರ್ತಿಲ್ಲ ಜೊತೆ. ಹುಟ್ಟಿಸಿದ ಮಗಳನ್ನೇ ಬೋಧಿಸುವ ಈ ಕಲಿಕಾಲದಲ್ಲಿ ಬಂಡ ಕುಲದ ಗಂಡುಗಳು ಹೆಚ್ಚಿಲ್ಲ ಈ ನಿನ್ನ ಕಲಿಕಾಲದಲ್ಲಿ. ನೋಡು ವಿಕ್ರಾಂತ್, ನನ್ನ ಮೇಲಿನ ವ್ಯಾಮೋಹ ಮರೆತು ಮರೆಯಾದಿಂದ ಮರೆಯಾಗು ಇಲ್ಲಿಂದ. ಮರೆಯಾಗೋ ಜೊತೆ, ಆದ್ರೆ ಈಗಲ್ಲ. ಈ ನಿನ್ನ ಸೌಂದರ್ಯವನ್ನು ಭೋಗಿಸಿದ ಮೇಲೆ ಕೊನೆಯದಾಗಿ ಹೇಳೋನು ಈ ವಿಕ್ರಾಂತನ ಕಾಮುದ್ಯೋಗನು. ಉದ್ಯೋಗಿಸುವ ಮುಂಚೆ ನೀನಾಗಿ ಬಂದು ಒಪ್ಪಿಕೋ ನನ್ನ ಭಾವ ಬಣ್ಣದಲ್ಲಿ. ಓ ನನ್ನಲ್ಲಿ ದೂರ ಸರಿಯೋ ದುರಾತ್ಮ. ಈ ಗರತಿ ಕೈಯನ್ನು ಹಿಡಿಯಲು ಬಂದಿದ್ಯಾ ಆದ್ರೆ ನೀನು ಕೈ ಕತ್ತರಿಸಿಕೊಂಡು ಹೋಗುವುದು. ನೋಡಿ ವಿಕ್ರಾಂತ್, ಈ ನಿನ್ನ ವರ್ತನೆ ಸರಿಯಲ್ಲ. ಹಸಿದ ಬಂದ ಬಡವರ ಒಡಲನ್ನು ತುಂಬಿಸುವುದನ್ನು ಬಿಟ್ಟು ಈ ರೀತಿ ಕಾಮುಕ ನಾಯಿಯಂತೆ ವರ್ತಿಸುತ್ತಿರುವೆ ಅಲ್ಲ, ಆ ದೇವರು ಎಂದಿಗೂ ನಿನ್ನನ್ನು ಮೆಚ್ಚುವುದಿಲ್ಲ. ದೇವರ
ಎಲ್ಲಿದ್ದಾನೆ ನಿನ್ನ ದೇವರು? ನಿನ್ನ ಬಾಹುಬಣ್ಣದಲ್ಲಿ ನಿಜವಾಗುವ ಭೂಮಿ ಮೇಲೆ ದೇವರಿದ್ದಾರೆ. ಬಂದು ತಡೀಲಿ ನನ್ನ ಸಹವಾಸವನ್ನು. ಓಹೋ, ಯಾರು? ಸಿಪಾಯಿ? ಹೌದು, ಅದೇ ಸಿಪಾಯಿ. ನಿನ್ನಂತ ಕಾಮೂರ್ಖರಿಗೆ ಒಂದು ಬುದ್ಧಿ ಕಲಿಸುವ ಸಿಪಾಯಿ. ಹೀಗೇಕೆ ಬಡಬಡಿಸ್ತೀವೋ ಸಿಪಾಯಿ? ಒಳ್ಳೆ ಮಾತಿನಿಂದ ಬಂದು ಸಂಧಾನ ಮಾಡಿಕೊಂಡಿದ್ದಾರೆ. ಇವಳ ಸುಖದಲ್ಲಿ ನೀನು ಸಹಿತ ಪಾಲುಗಾರನಾಗಬೇಕಿತ್ತು. ಬಾಯಿ ಬಿಗಿ ಹೆಣ್ಣು ಮಾತಾಡಲೇ ಪೋಯೆ ಮಗನೇ. ನಿನ್ನ ಹಾಗೆ ಒಂದು ಹೆಣ್ಣಿನ ಮಾನವನ್ನು ಬೆಳೆಸುವ ಬಂಡಕೋರನಲ್ಲ ಈ ರಣಜಿತ್. ದುಶ್ಚಂಡ ಮಾಡಿದ ತಪ್ಪನ್ನು ಒಪ್ಪಿಕೊಂಡು ಕಾಲಿಗೆ ಬೆದ್ದು ತೊಲಗಾಚೆ. ಸಹೋದರಿಯ, ಸಿಕ್ಕ ಸೂಳ್ಯರ ಸುಖ ಸಹಿತ ಈ ಸರ್ದಾರನಿಗೆ ಸಹೋದರಿ. ಲೇ ಸಿಪಾಯಿ, ಈ ಜ್ಯೋತಿ ಎಂದಿದ್ದರು ನನ್ನ ಸತ್ತು. ಹೇಳಿ, ನಿನ್ನಂತ ಷಂಡರಿರುವುದರಿಂದಲೇ ನಮ್ಮ ಭಾರತದಲ್ಲಿ ನುಗ್ಗಲು ಬಂದಿರುವೆ. ಮಿಸ್ಟರ್ ವಿಕ್ರಾಂತ್, ಈ ಶಿಸ್ತಿನ ಸಿಪಾಯಿ ಕಾರ್ಗಿಲ್ ಘೋಷ ತೋರಕ್ಕಿಂತ ಮುಂಚೆ ಇಲ್ಲಿಂದ ಕಾಲೆತ್ತಿದೆ ಸರಿ, ಇಲ್ಲದಿದ್ದರೆ ನಿನ್ನ ಬೂದಿ ನೋಡಬೇಕಾಗುತ್ತದೆ. ಯಾರ ಹೋಗುತ್ತೀನಿ ಸಿಪಾಯಿ, ಹೋಗುತ್ತೀನಿ. ಸಮಯ ಸಾಧಿಸಿ ಈ ಬಿಂಕದ ಹೆಣ್ಣನ್ನು ಹೊತ್ತು ಒಯ್ಯಲು ಮತ್ತೆ ಬಂದೇ ಬರುತ್ತೇನೆ. ಬಾಯ್. ಬೇಕೆ ಹೋಗು ಮುಟ್ಟಲ ಹೋಗು. ನಿನ್ನಂತ ಕೊಬ್ಬಿದ ಕಾಮುಕರಿಗೆ ಹೇಗೆ ಹೊತ್ತು ಬುದ್ಧಿ ಕಲಿಸಬೇಕೆಂಬುದು ನಮಗೆ ಚೆನ್ನಾಗಿ ಗೊತ್ತು. ಆ ಜ್ಯೋತಿ, ನೀನೇನಿಲ್ಲಿ? ಈ ಕಾಡಿನಲ್ಲಿ ನನ್ನ ಅಣ್ಣ ಒಬ್ಬನೇ ಕಟ್ಟಿಗೆಗೆ ಬಂದಿದ್ದ. ಅವನಿಗೆ ಸಹಾಯ ಮಾಡೋಣ ಅಂತ ಇಲ್ಲಿಗೆ ಬಂದೆ. ಅಷ್ಟರಲ್ಲಿ ಇಲ್ಲಿ ನುಡಿಯದಿರು ಜ್ಯೋತಿ ಮುಂದಿನ ಮಾತನ್ನು. ಈಗಿನ ಕಾಲದಲ್ಲಿ ಒಂಟಿಯನ್ನು ತಿರುಗುವುದು ಕಷ್ಟವಾಗಿದೆ. ಅಂಥದ್ರಲ್ಲಿ ನಾನೊಂದು ನಿರ್ಧಾರಕ್ಕೆ ಬಂದಿದ್ದೇವೆ. ಯಾವುದು ನಿಮ್ಮ ನಿರ್ಧಾರ? ಆ ನಿರ್ಧಾರದವೇ ಆಧಾರ ನೀನೇ ಜ್ಯೋತಿ. ನಿಮ್ಮ ಮಾತಿನ ಅರ್ಥ ನನಗಾಗ್ಲಿಲ್ಲ. ಅರ್ಥವಿಲ್ಲದ ವ್ಯರ್ಥ ಮಾತಾಡುವ ಸ್ವಾರ್ಥಿ ನಾನಲ್ಲ ಜ್ಯೋತಿ. ಒಂದೇ ಮಾತಿನಲ್ಲಿ ಹೇಳಬೇಕೆಂದರೆ ನಿನ್ನನ್ನು ಮದುವೆ ಆಗಬೇಕೆಂದಿರುವೆ. ಆಸರೆ ಇಲ್ಲದ ಬಳ್ಳಿಗೆ ನೀವೇ ಆಸರೆ ಆಗುವರಿ ಎಂದ ಮೇಲೆ ಇದಕ್ಕಿಂತ ಹೆಚ್ಚಿನ ಗುಣ ಇನ್ನೇನಿಲ್ಲ ರಣಜಿತ್. ಹಾಗಾದರೆ ದುಃಖವನ್ನು ಮರೆತು ಸುರಿಸುವ ಒಂದು ಸಂತೋಷದಿಂದ ಗೀತೆಯನ್ನು. ಪ್ರಿಯತಮೇ, ನನ್ನ ಪ್ರಿಯತಮೇ, ಪ್ರಿಯತಮೇ, ನನ್ನ ಪ್ರಿಯತಮೇ, ಪ್ರಿಯತಮೇ, ನನ್ನ ಪ್ರಿಯತಮೇ, ಪ್ರಿಯತಮೇ, ನನ್ನ ಪ್ರಿಯತಮೇ.
ಗತಿ ಇಲ್ಲ ಇನ್ನೇನಿಲ್ಲ. ಊರಾಗೆ ಕಡದರ ಕಡಿಲಿ ಚಂದ್ರ ಎಷ್ಟು ಅವಸರ ಹೊಂಟಿದ್ದಲ್ಲ. ಏ ಜೋಕ್ಮಾರ ಹಳೆ ಜೋಕ್ಮಾರ ಏ ಅಂತ ಹಂಗ ಕರಿತಿಲ್ಲ. ಯಾಕೆ ಹೆಸರು ರೈತರು ಇಲ್ಲ ನನಗ. ಅಲ್ಲ ಹಾಗಲ ಕೈ ಮುಖದಕ್ಕೆ ಎಲ್ಲ ಕೆಂಚಿಗೆ ಮುಖದವಣ. ಅಲ್ಲ ಅಲ್ಲ ಕೌದ್ರಿಗೆ ಮುಖದಕ್ಕೆ. ಓಯ್ ಯಾಕೆ ಹುಡುಗ ನನಗ ಹಗಲಕೈ ಮುಖದಕ್ಕೆ ಅಂತೀಯ? ನೀನು ಮೆಣಸಿನಕಾಯಿ ಮುಖದವ. ಮೆಣಸಿನಕಾಯಿ ಇಟ್ಕೊಂಡು ನೋಡು ಕಾರ್ ಐತಿ ನಿನಗೆ ಇದು ಗೊತ್ತಾಗ. ಆ ಅದರ ಅವಶ್ಯಕತೆ ನನಗಿಲ್ಲ. ನೋಡು ಹುಡುಗ, ಇನ್ನು ಮ್ಯಾಲೆ ನನ್ನ ಸವಾಸ ನೀ ಕಡಿಮೆ ಮಾಡ್ಬೇಕು. ಕಡಿಮೆ ಮಾಡಿದ್ರೆ ಭಾಳ ಚಲೋ ಆಗುತ್ತೆ. ಅಲ್ಲ ನೀನು ನಡು ನೀರಾಗ ಕುದಿ ಕುಯ್ಯಕ್ಕೆ ಕಾಣ್ತಿದ್ನಿ. ನಡು ನೀರಾಗ ಕುದಿ ಕುಯ್ಯಿ ಹುಡುಗಿಯಾರ ನಟ್ಟ ನಂಬಾರ್ದು. ಹಾದವು ಚೋಳ ನಂಬೋದು ಅಂತ ಈ ಹುಡುಗಿಯಾರ ನಂಬೋದು ಅಂತ. ಅಯ್ಯೋ ಎಷ್ಟು ಹೆದರಿದ್ಯೋ ನನ್ನ ಮಾವ. ಮಾವ ಅಂತ ಏನು ಪ್ಲೇಟ್ ಚೇಂಜ್ ಮಾಡಿಬಿದೆ. ಏ ಹಂಗಾರ ಸುಮ್ಮನಿಂದ ಪರೀಕ್ಷೆ ಮಾಡಕ್ಕೆ ಹಂಗ ನಾಟಕ ಮಾಡಿದ್ದೆ. ಇದೇ ಮಾತು ಕರಿ ಹಂಗಾರ. ಕರೆ ಮಾವ ನಮ್ಮ ಅಪ್ಪನ ಮೇಲೆ ಆನಿಗೂ. ಅಯ್ಯೋ ನನ್ನ ಬಂಗಾರಿ ಮತ್ತೆ ಉಗಿ ಮತ್ತೆ ಕಡ ಉಗಿತೀನಿ ಯಬಸ್. ನಾಟಕ ಮಾಡುವ ಮೋರಿ ಕುಣಿತಾಳ ದೋಸ್ತ ಭಾರಿ ಒದಿಸಿ ತೋರಿಸುತ್ತಾಳೆ ಗಗರಿ ಹುಡುಗರು ಹೋಗ್ಯಾರ ಹಾರಿ ಬಾದಾಮಿ ಜಾತ್ರಿ ಮಾಡುನು ಖಾತ್ರಿ ಬರಬೇಕು ನೀ ರಾತ್ರಿ